ಮಾವ ಟೀ ತಗೊಳ್ಳಿ. ಏನಮ್ಮ ಇದು ತಗೋ, ಇದನ್ನ ಒಳಗೆ ತಿಡು. ಹಾ ಮತ್ತೆ ನನಗೊಂದು ಲೋಟ ನೀರು ತಗೊಂಬ, ತುಂಬಾ ಬಾಯಾರಿಕೆ ಆಗಿದೆ. ತರ್ತೀನಿ. ಕಡೆಗೂ ದೇವ್ರು ನನ್ನ ಮಾತನ್ನ ಕೇಳ್ಬಿಟ್ರು. ಏನುಂದ್ರೆ ರೀ, ನಮ್ ಸುನೀಲು ನಾಳೆ ಜೈಲಿಂದ ಹೊರಗೆ ಬರ್ತಾನೆ. ಅವನ್ 3 ತಿಂಗಳು ಪರೋಲ್ ಸಿಕ್ಕಿದೆ. ಇಲ್ಲಿ ನೋಡಿ, ಸುನೀಲು ಇಷ್ಟು ದಿವಸದ ಮೇಲೆ ಮನೆಗೆ ಬರ್ತಿದ್ದಾನೆ. ಅವನ ಜೊತೆ ಪ್ರೀತಿಯಿಂದ ಮಾತಾಡಿ. ಆ ಏನು ಅಂದ್ರೆ, ಅದು ನಡೆದು 5 ವರ್ಷ ಆಯ್ತು, ಇನ್ನೆಷ್ಟು ದಿವಸ ಹೀಗಿರ್ತೀರ? ಅತ್ತೆ ನೀರು ತಗೊಳ್ಳಿ. ಇಲ್ ನೋಡ್ರಿ ರಜನಿ, ನಿನಗೆ ಸಂತೋಷ ತಾನೆ? ಹೌದು ಅತ್ತೆ, ನಂಗೆ ತುಂಬಾ ಸಂತೋಷವಾಗಿದೆ. ಇಷ್ಟು ದಿನ ಆದ್ಮೇಲೆ ಮನೆಗೆ ಹಿಂದೆ ಬರ್ತಾ ಇದ್ದಾರೆ, ಖುಷಿ ಇಲ್ಲದೇ ಇರತ್ತಾ ಹೇಳಿ? ನೀನು ಒಂದ್ ಕೆಲ್ಸ ಮಾಡು, ನೀನು ಅವನಿಗೋಸ್ಕರ ಕ್ಯಾರೆಟ್ ಹಲ್ವಾ ಮಾಡು, ಸುನಿಲ್ಗೆ ತುಂಬಾ ಇಷ್ಟ ಅದು. ಸರಿ ಅತ್ತೆ, ಇದು ತಗೋ, ಹೋಗಮ್ಮ. ಭಗವಂತ, ನಿನಗೆ ತುಂಬಾ ಧನ್ಯವಾದಗಳಪ್ಪ. ನಮ್ ಸುನಿಲ್ ಮನೆಗೆ ಬರ್ತಾ ಇದ್ದಾನೆ. ಹಲೋ, ಈಗ್ಲೇ ನೋಡ್ಬೇಕು, ಮನೇಲಿದೆಯಲ್ಲ. ಆಯ್ತು, ನಾನು ಬರ್ತಾ ಇದ್ದೀನಿ. ಏ ರಜನಿಮ್ಮ, ಎಲ್ಲಿ ಹೋಗ್ತಿದ್ಯಾ? ಅತ್ತೆ, ಅದು ನೀವೇ ಹೇಳಿದ್ದಲ್ಲ ಕ್ಯಾರೆಟ್ ಹಲ್ವಾ ಮಾಡ್ಬೇಕಂತ, ಅದಕ್ಕೆ ಕ್ಯಾರೆಟ್ ತಗೊಳಕ್ ಹೋಗ್ತಾ ಇದ್ದೀನಿ. ಸರಿ ಸರಿ, ಹೋಗು, ತಗೊಂಬ ಹೋಗು. ಆಯ್ತು. ಏನಾಯ್ತು, ಏನಾದ್ರೂ ಪ್ರಾಬ್ಲಮ್ಮಾ? ಏನಾಯ್ತು ಅಂತ ಹೇಳು. ನಾಳೆ ಅವರು ಜೈಲಿಂದ ಹೊರಗೆ ಬರ್ತಾ ಇದ್ದಾರೆ. ಯಾರು? ಸುನಿಲ. ಅವನಿಗೆ ಜಾಮೀನ್ ಸಿಕ್ಕಿತ್ತೇನು? ಇಲ್ಲ, ಬರೋಲಲ್ಲಿ ಬರ್ತಾ ಇದ್ದಾರೆ, ಬರೇ 3 ತಿಂಗಳಿಗೆ. ಥ್ಯಾಂಕ್ ಗಾಡ್. ನೀನನ್ನ ತುಂಬಾ ಎದುರಿಸ್ಬಿಟ್ಟೆ ಗೊತ್ತಾ, ಅವನನ್ನ ರಿಲೀಸ್ ಮಾಡ್ಬಿಟ್ರೆ ಅನ್ಕೊಂಡೆ. ಆದ್ರೆ ಅಜಯ್, ನಿನಗೆ ಅರ್ಥ ಆಗ್ತಾ ಇಲ್ಲ, 3 ತಿಂಗಳು ನಾನು ನಿನ್ನ ಮೀಟ್ ಮಾಡಕ್ಕಾಗಲ್ವಲ್ಲ. ನೀನ್ ಯಾವ್ದಕ್ಕೂ ಎದುರ್ಬೇಡ, ಬರೇ 3 ತಿಂಗಳೇ ಅಲ್ವಾ, ಈಗ ಅಣ್ಣದ್ರೊಳಗೆ ಓಡೋಗತ್ತೆ. ಮತ್ತೆ ಯಾವಾಗ್ಲೂ ಅವನ ನಿನ್ ಜೊತೆ ಮನೆಯಲ್ಲೇ ಕೂತ್ಕೊಂಡಿರ್ತಾನೇನು? ಯಾವಾಗ ಟೈಮ್ ಸಿಕ್ಕಿದ್ರೋ ಕಾಲ್ ಮಾಡು, ನಿನಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಆಯ್ತು ಬಾ, ಈಗ ನನ್ ಮೂಡ್ ಸ್ಪಾಯ್ಲ್ ಮಾಡ್ಬೇಡ. ಆದ್ರೆ ಅಜಯ್. ಅರೆ ಆದ್ರೆ ಇದ್ರೆ ಅದೆಲ್ಲ ಇಲ್ಲ, ಜಸ್ಟ್ ಸ್ಮೈಲ್. ನನಗೆ ರಜನಿ ಹೋಗೋ ದಾರಿ ಸರಿ ಅನಿಸ್ತಾ ಇಲ್ಲ. ಮೊದ್ಲೇನೆ ನಾನು ನಿನಗೆ ಹೇಳ್ದೆ, ಅವ್ನ ನಾನು ಇನ್ನೂ ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇಟ್ಕೋ. ಸರಿ ಅಂದ್ರೆ ಮೊದ್ಲು ಹೇಳಿ ಏನಾಯ್ತು ಅಂತ. ಆಚೆ ಕಡೆ ಬೇರೆ ತರ ಮಾತಾಡ್ಕೋತಾ ಇದ್ದಾರೆ, ಮಾರ್ಕೆಟ್ ನಲ್ಲಿ ಅವಳು ಒಬ್ಳೆ ನಡ್ಕೊಂಡು ಹೋಗ್ತಾ ಇದ್ದಾಳೆ, ಯಾರ್ಯಾರ ಹತ್ರ ಮಾತಾಡ್ತಾ ಇದ್ದಾಳೆ. ನೀವೇನ್ ಹೇಳ್ತಿದ್ದೀರಾ? ಜನ ಏನೇನೋ ಹೇಳ್ತಿರ್ತಾರೆ ನೋಡಿ. ನೀವು ತುಂಬಾ ಯೋಚನೆ ಮಾಡಬೇಡಿ, ನಾಳೆ ಅಷ್ಟಕ್ಕೂ ಸುನಿಲ್ ಬರ್ತಿದ್ದಾನೆ, ಅಷ್ಟಕ್ಕೂ ಅವನೇ ನೋಡ್ಕೋತಾನೆ. ಮತ್ತಿನ್ನೊಂದ್ ವಿಷಯ ಹೇಳ್ತೀನಿ, ಸುನಿಲ್ ಬಂದ್ಮೇಲೆ ಅವನ್ ಮುಂದೆ ಈ ತರ ಎಲ್ಲ ಮಾತಾಡ್ಬೇಡಿ, ಅವನು ಸಹಿಸ್ಕೊಳಕಾಗಲ್ಲ. ಬಂದ್ಲು ಅವಳೆ, ಎಲ್ಲೋಗಿದ್ದೆ? ಮಾರ್ಕೆಟ್ನಲ್ಲಿ ಕ್ಯಾರೆಟ್ ತರೋಕೆ ಅಂತ ತಾನೇ ಹೋದೆ. ಅದು ಏನಂದ್ರೆ, ಅರ್ಧ ದೂರ ಬರುವಾಗ ಆಟೋ ಹಾಳಾಯ್ತು, ಅದಕ್ಕೆ ನಡ್ಕೊಂಬರಕ್ಕೆ ಲೇಟ್ ಆಯ್ತು. ಹಾ ಸರಿ ಸರಿ, ಹೋಗು, ಬೇಗ ಅಡುಗೆ ಮಾಡು, ಅವ್ರಿಗೆ ಹಸಿವಾಗ್ತಿದೆಯಂತೆ. ತುಂಬಾ ಯೋಚನೆ ಮಾಡಬೇಡಿ. ಹ
ಹಲ್ವಾ ಮಾಡ ಆಯ್ತಾ? ಆಯ್ತು ಆಯ್ತು, ರೆಡಿಯಾಗಿದೆ. ವಾಸನೆ ತುಂಬಾ ಚೆನ್ನಾಗಿದೆ ನೋಡ್ತಾ ಇರೋ. ಸುನಿಲ್ ಖುಷಿ ಆಗ್ತಾನೆ, ಇಷ್ಟೊತ್ತಿಗೆ ಬರ್ತಾ ಇರ್ತಾನೆ. ಹ ಬಂದ ಅನ್ಸತ್ತೆ, ಇರು ನಾನ್ ನೋಡ್ತೀನಿ. ಹಾ ಸುನಿಲ್. ಅಮ್ಮ ಹೇಗಿದ್ದೀರಾ? ಅಮ್ಮ ನಾ ಚೆನ್ನಾಗಿದ್ದೀನಿ, ನೀ ಹೇಗಿದ್ಯಾ? ಬಾ ಬಾ ಒಳಗ್ ಬಾ. ಅರೆ ಅದೇ ನಾನ್ ಬಂದ್ಬಿಟ್ನಲ್ಲ, ಇವಾಗ ಯಾಕೆ ಅಳ್ತಾ ಇದೀಯ ನೀನು? ಇದು ಆನಂದ ಕಣ್ಣೀರಪ್ಪ, ಇನ್ಮೇಲೆ ಅಳ್ಬೇಡ. ಏನ್ ರಜನಿ ಹೇಗಿದ್ಯಾ ನೀನು? ಚೆನ್ನಾಗಿದ್ದೀನಿ. ರಜನಿ ತೆಳ್ಳಗಾಗಿದ್ದಾಳೆ, ನಿನ್ ನೆನಪಿನಲ್ಲೇ ಸಣ್ಣ ಆಗ್ಬಿಟ್ಟಿದ್ದಾಳ ಅವಳು. ಅಪ್ಪ ಇಲ್ಲಿ ಕಾಣಿಸ್ತಿಲ್ಲ? ಅವರು ಅವ್ರ ರೂಮ್ನಲ್ಲಿ ಇದಾರಪ್ಪ. ನಾ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ತೀನಿ. ಅರೆ ನೀ ಇರು, ನೀ ಏನಾದ್ರೂ ತಿನ್ಬಿಟ್ಟು ತಿಂತೀನಿ. ಅಪ್ಪ ನಮಸ್ಕಾರ. ಅಪ್ಪ ಅಪ್ಪ ಇನ್ನು ನನ್ ಮೇಲೆ ಕೋಪನ? ಜೈಲಲ್ಲಿ ನೋಡಕ್ಕೂ ಬರ್ಲಿಲ್ಲ, ಇಲ್ಲಿ ನೋಡಿಪ್ಪ ನಡೆದಿದ್ದ ವಿಷಯಕ್ಕೆ ನನಗೂ ಬೇಜಾರಿದೆ. ಅವಳು ನನಗೂ ತಂಗಿ ತಾನೆ. ಏನ್ ಹೇಳ್ದೆ? ತಂಗಿನಾ? ಅಣ್ಣ ಅಂದ್ರೆ ಏನಂತ ಗೊತ್ತಾ? ಒಂದ್ ಅಣ್ಣ ಅನ್ನೋನ್ ಯಾವಾಗ್ಲೂ ಅವನ ತಂಗಿನ ಕಾಪಾಡ್ಬೇಕು. ಆದ್ರೆ ನೀನೇನ್ ಮಾಡ್ದೆ? ಕರ್ಣೆ ಇಲ್ದೇ ಸಾಯಿಸ್ಬಿಟ್ಟೆ ನನ್ ಮಗಳನ್ನ. ನಿನಗೆ ಅವಳನ್ನ ನೋಡಿ ಪಾಪ ಅನ್ಸ್ಲಿಲ್ವಾ? ಸುನಿಲ್, ನೀನ್ ಮಾಡಿದ ಈ ಕೆಲ್ಸಕ್ಕೆ ಖಂಡಿತ ನಾನ್ ಯಾವಾಗ್ಲೂ ನಿನ್ನ ಶಂಸೋದಿಲ್ಲ. ಸರಿ, ನಾನು ಏನ್ ಮಾಡೋದು ನೀವೇ ಹೇಳಿ. ನಾನೇನ್ ಮಾಡ್ಬೇಕಿತ್ತು? ಅವಳನ್ನ ಓಡೋಗಕ್ ಬಿಡ್ಬೇಕಿತ್ತ? ಹಾಗಾಗಿದ್ರೆ ಕುಟುಂಬದ ಮಾನನೇ ಹೋಗಿರೋದು. ನೀವು ಮಾತ್ರ ಅಲ್ಲ, ಎಲ್ಲರ ಹತ್ತನ್ನು ಹೇಳಿಸಿ ಅರ್ಥ ಮಾಡಿಸಿದೀನಿ. ಆದ್ರೆ ಅವಳು ಕೇಳಿಲ್ವಲ್ಲ, ಆ ರಾಮು ಜೊತೆ ಓಡೋ ಹೋಗ್ತಾ ಇದ್ಲು ಅವಳು. ಅವಳು ನಮ್ಮ ಮುಖದ ಮೇಲೆ ಮಸಿ ಬೆಳೆದ್ಬಿಟ್ಟು ಹೋಗ್ತಿದ್ಲು. ಇವಾಗ ಮಾತ್ರ ಏನು, ಇವಾಗ ಮಾತ್ರ ಏನು ಗೌರವ ಸುತ್ತಾ ಇದೆಯೇನು? ಒಂದು ಟೀಚರ ನಾನು, ಮಕ್ಳಿಗೆ ಹೇಳ್ಕೊಟ್ಟಿದ್ ಬಿಟ್ಟು ಯಾರನ್ನು ತಪ್ಪದಾರಿಗೆ ತೋರಿಸ್ಲಿಲ್ಲ ನಾನು. ನೀನ್ ಯಾರ ಹತ್ರ ಕಳ್ಕೊಂಡ್ ಬಂದೆ ಪ್ರಾಣ ತೆಗೆದುಕೊಂಡು ಮರ್ಯಾದಿಂದ ಹೋಗ್ಬೋದು ಅಂತೇಳಿ? ತಪ್ಪು ನಡೆದು ಹೋಗಿದೆಪ್ಪ, ನಾನೇ ಒಪ್ಕೋತೀನಿ. ಶಿಕ್ಷೆ ಅನುಭವಿಸಾಯ್ತಲ್ವಾ? ನನಗೆ ಎದುರಾಗಿ ಸಾಕ್ಷಿ ಹೇಳೋದಕ್ಕೆ ನೀವು ತಾನು ಬಂದಿದ್ದು, ಅದು ಮಾಡಾಯ್ತು. ಇವಾಗ ನನ್ನನ್ನು ಕ್ಷಮಿಸಿ. ಕೆಲವೊಂದು ತಪ್ಪಿಗೆ ಕ್ಷಮಾಪಣೆ ಸಿಗೋದಿಲ್ಲ ಸುನಿಲ್, ಅದು ನೀನ್ ಮಾಡಿದ ಕೆಲಸ ಇದೆಯಲ್ಲ, ಈ ಜನ್ಮದಲ್ಲೂ ನನ್ನ ಕೈಲಿ ಮರೆಯೋದಕ್ಕಾಗಲ್ಲ. ಏ ಸುನಿಲ್, ಹೀಗೆ ಮಾತಾಡ್ತಾನೆ ಇರ್ತೀಯೋ ಅಥವಾ ತಿನ್ನಕ್ ಬರ್ತೀಯೋ? ನೀ ಬನ್ನಿಮ್ಮ. ತಗೋ ಊಟ ಮಾಡು. ಸುನಿಲ್, ಸುನಿಲ್. ಹಾ ಮಾ. ತಗೋ ಊಟ ಮಾಡು. ಸರಿ, ಅಪ್ಪ ತಿಂದ್ರ? ಅವರು ಈ ನಡುವೆ ಒಂದೊತ್ತೇ ಊಟ ಮಾಡ್ತಾರೆ. ಅಮ್ಮ ನಿನ್ ಹತ್ರ ಒಂದ್ ಕೇಳ, ಅಪ್ಪ ನನ್ನನ್ನು ಕ್ಷಮಿಸೋದೇ ಇಲ್ವಾ? ನೀ ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡ್ತೀಯ? ಅವ್ರು ಹೀಗೇನೆ, ಬಿಟ್ಬಿಡು. ನೀನು ರಜನಿನ ನೋಡು, ಅವಳು ನಿನ್ ಬಗ್ಗೆ ಯೋಚಿಸಿ ಸಣ್ಣ ಆಗಿದ್ದಾಳೆ. ಅವಳ ಬಗ್ಗೆ ಯೋಚನೆ ಮಾಡು, ಅಪ್ಪ ಹೇಳೋದ್ರ ಬಗ್ಗೆ ಗಮನ ಕೊಡ್ಬೇಡ. ಸುನಿಲ್ ಇಲ್ಲಿ ನೋಡು, ನಿಮ್ಮಪ್ಪನ ಕೋಪ ಕ್ರಮೇಣ ಕಮ್ಮಿ ಆಗತ್ತೆ. ಹಾಲು ಬಾ ರಜನಿ, ಬಾ ಕೂತ್ಕೋ. ನಾನು ಬಂದಾಗಿಂದ ನೋಡ್ತಾ ಇನ್ನು ಒಂಥರ ಇದೆಯಲ್ಲ, ನಾ ಬಂದಿದ್ ನಿಂಗೆ ಇಷ್ಟ ಆಗಿಲ್ವಾ? ನಿಮಗ್ ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿದ್ರೆ ಸಾಕು. ಬಂದಾಗ್ಲಿಂದ ಅಪ್ಪ ಅಮ್ಮನ ಹತ್ರನು ಊರವ್ರ ಹತ್ರನು ಎಲ್ಲರ ಹತ್ರನು ಮಾತಾಡ್ತಾ ಇದ್ದೀರಾ, ಆದ್ರೆ ನನ್ನ ಹತ್ರ ಮಾತ್ರ ಮಾತಾಡಿಲ್ಲ. ಅದನ್ನೇ ಇವಾಗ ಕೇಳಕ್ ಹೋಗ್ತಿದ್ದೀನಲ್ಲ, ನನ್ ರಜನಿ ಹೇಗಿದ್ದಾಳೆ? ನನಗೆಲ್ಲ ಅರ್ಥ ಆಗತ್ತೆ, ತುಂಬಾ ನಾಟಕ ಆಡ್ಬೇಡಿ. ಏನು ನೀನು, ನನ್ ನಟಿಸ್ತಿಲ್ಲ, ನಾನು ನಿಜ, ನನ್ ಪ್ರೀತಿನೂ ನಿಜ. ಒಂದ್ ವಿಷಯ ಹೇಳ, ನಾನ್ ಜೈಲಲ್ಲಿ ಇರ್ಬೇಕಾದ್ರೆ ನಿನ್ ಜ್ಞಾಪಕ ತುಂಬಾ ಬರ್ತಾ ಇತ್ತು.
ಜೈಲಿಂದ ತಪ್ಪಿಸ್ಕೊಂಡ್ಬಂದು ನಿನ್ ನೋಡ್ಬೇಕು ಅಂತಿದ್ದೆ. ಆದ್ರೆ ನಾನು ಸೂಪರ್ ಮ್ಯಾನ್ ಅಲ್ಲ ಅಲ್ವಾ? ಸರಿ, ಒಂದ್ ವಿಷಯ ಹೇಳು, ಎಲ್ಲಾರನು ಚೆನ್ನಾಗೇ ನೋಡ್ಕೋತ್ಯಾ, ನನ್ನನ್ನ ಯಾರು ನೋಡ್ಕೋತಾರೆ? ಏನಮ್ಮ ರಜನಿ? ಸುನಿಲ್ ಎದ್ನ? ಇಲ್ಲ ಅತ್ತೆ, ಅವ್ರು ಇನ್ನೂ ಮಲ್ಕೊಂಡಿದ್ದಾರೆ. ಸರಿ ಬಿಡು, ಅವನ್ ಮಲಗಿರ್ಲಿ. ನೀ ಎಲ್ಲ ಹೋಗ್ತಿದ್ಯಾ? ನಾನು ಅದು ದೇವಸ್ಥಾನಕ್ ಹೋಗ್ತಾ ಇದ್ದೆ ಅತ್ತೆ. ನಾನು ಬೇಡ್ಕೊಂಡಿದ್ನಲ್ಲ, ಅದು ಇವ್ರ ಜೈಲಿಂದ ವಾಪಸ್ ಬಂದ್ರೆ ದೇವ್ರಿಗೆ ತೆಂಗಿನಕಾಯಿ ಹೊಡಿತೀನಿ ಅಂತ. ಸರಿ ಸರಿ, ಹಾಗ ಒಳ್ಳೇದಾಯ್ತು, ಬೇಗ ಬಂದ್ಬಿಡು ಆಯ್ತಾ? ಆಮೇಲೆ ನಿಮ್ ಮಾವಂಗೆ ಸ್ನಾನ ಮಾಡೋದಕ್ಕೆ ಬಿಸಿನೀರ್ ಇಟ್ಟಿದ್ಯಲ್ಲ, ಅವ್ರು ವಾಕಿಂಗ್ ಮುಗಿಸಿ ಬಂದ್ಬಿಡ್ತಾರೆ. ಹಾ ಅತ್ತೆ, ಆಗ್ಲೇ ನಾನು ಬಾತ್ರೂಮಲ್ಲಿ ಇಟ್ಟಾಯ್ತು. ಸರಿ, ಹಾಗಿದ್ರೆ ಬೇಗ ಬಂದ್ಬಿಡು. ಹಾ, ಈಗ್ಲೇ ನೀನು ಮಾರ್ಕೆಟ್ ರೋಡ್ ಹತ್ರ ಬಂದ್ಬಿಡು. ಓಕೆ. ಹಾ ಹೇಳಿ. ಹಾ ಸರಿ, ನಾನು ಅಪ್ಪ ಹತ್ರ ಹೇಳ್ತೀನಿ. ಸರಿ, ನಾನು ಆಮೇಲೆ ಬರ್ತೀನಿ. ಸರಿ, ನಾನು ಇಡ್ತೀನಿ. ಏ ರಜನಿ, ಕುಡಿಯಕ್ಕೆ ಟೀ ಕೊಡ್ತೀಯಾ? ನಾ ತಗೊಂಬರ್ತೀನಪ್ಪ. ರಜನಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಇನ್ನೇನ್ ಬಂದ್ಬಿಡ್ತಾಳೆ. ನಿಮ್ಮ ಅಂಕಲ್ ಏನಂದ್ರು? ಅಪ್ಪ ಅಂತೂ ಊರ್ ಕಡೆ ತಲೆನೇ ಹಾಕ್ತಾ ಇಲ್ಲ, ನೀನಾದ್ರೂ ಬಂದು ಹೋಗು ಅಂತ ಹೇಳಿದ್ರು. ಹೋಗ್ಬಿಟ್ಪ, ಒಳ್ಳೆ ತಾನೆ, ಎಲ್ರೂ ನೋಡ್ದಂಗಾಗತ್ತೆ. ನೀ ಹೋಗುವಾಗ ನಿನ್ ಜೊತೆ ರಜನಿನು ಕರ್ಕೊಂಡು ಹೋಗು, ಅವಳಿಗೂ ಸಂತೋಷ ಆಗತ್ತೆ. ರಜನಿ ಎಲ್ಲೋದ್ಲು? ಅವಳು ಈಗ ತಾನೇ ದೇವಸ್ಥಾನಕ್ಕೆ ಹೋದ್ಲು. ದೇವಸ್ಥಾನಕ್ಕೆ ಹೋಗಿಲ್ಲ ಅವಳು, ಯಾರ ಜೊತೆನೂ ಸುತ್ತಾಡ್ತಾ ಇದ್ದಾಳೆ. ನನ್ ಕಣ್ಣಾರೇನೆ ನಾನು ನೋಡ್ದೆ, ಯಾರ ಜೊತೆನೂ ಬೈಕಲ್ಲಿ ಹೋಗ್ತಾ ಇದ್ದಾಳೆ. ಏನೇನೋ ಮಾತಾಡ್ಬೇಡಿ ಅಪ್ಪ. ಕುಟುಂಬದ ಮರ್ಯಾದೆನೇ ಬೈಕಲ್ಲಿ ಹೋಗ್ತಾ ಇದೆ. ಇವಾಗ ನಿಮ್ಗೆ ಯಾರಿಗೂ ನಾಚಿಕೆ ಆಗ್ತಾಯಿಲ್ಲ? ಸರಿ, ಎಲ್ಲಿ ನೋಡಿದ್ರಿ ಅಂತನಾದ್ರೂ ಹೇಳಿ. ಆ, ನೀನೇ ಹೋಗಿ ಹುಡ್ಕೋ. ಇವತ್ತು ಬರಲಿ, ನಾನು ನೋಡ್ಕೋತೀನಿ, ಎಲ್ಲ ವಿಷಯನೂ ತಿಳ್ಕೊತೀನಿ. ಯಾರು ನನ್ನ ಹತ್ರ 3 ತಿಂಗಳು ನೋಡಕ್ಕಾಗಲ್ಲ ಅಂತ ಹೇಳಿದ್ರು ಅಲ್ವಾ? ಹೀಗೆ ತಾನೇ 2 ದಿನ ಆಗಿದೆ. ನೋಡು, ನಾನು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಬಂದಿದ್ದೀನಿ, ಆದ್ರೆ ನೀವೇನಂದ್ರೆ ನನ್ನನ್ನೇ ಚುಚ್ಚಿ ಮಾತಾಡ್ತಾ ಇದ್ದೀರಾ. ಆಯ್ತು, ನಾನು ಹೊರಡ್ತೀನಿ. ಅರೆ, ಎಲ್ಲೋಗ್ತೀಯ? ನಾನು ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ, ಇದಕ್ಕೆಲ್ಲ ಕೋಪ ಮಾಡ್ಕೋತೀಯ? ಅಜಯ್, ನನಗ್ ತುಂಬಾ ಹೆದರಿಕೆ ಆಗ್ತಾ ಇದೆ. ಒಂದ್ ವೇಳೆ ಸುನಿಲ್ಗೆ ನಮ್ ವಿಷಯ ಏನಾದ್ರೂ ಗೊತ್ತಾಗ್ಬಿಟ್ರೆ, ಅವ್ರ ತಂಗಿನ ಕೊಂದ ಹಾಗೆ. ಆತರ ಏನು ಆಗಲ್ಲ, ನಾನು ನಿನ್ ಜೊತೆ ಇದ್ದೀನಲ್ವಾ, ನಿನಗೇನು ಆಗಕ್ ಬಿಡಲ್ಲ ನಾನು. ನನ್ ಮೇಲೆ ನಂಬಿಕೆ ಇದೆಯಲ್ಲ, ಮತ್ತೆ ಯಾಕೆ ಚಿಂತೆ ಮಾಡ್ತೀಯ ಹೇಳು. ಸುನಿಲ್, ಇಲ್ಲಿ ನೋಡು ಸುನಿಲ್, ನೀನು ಶಾಂತವಾಗಿರು. ಒಂದ್ ವೇಳೆ ನಿಮ್ಮಪ್ಪ ತಪ್ಪಾಗಿ ಯಾರನೋ ನೋಡಿರ್ಬೋದು, ಅವ್ರ ವಯಸ್ಸಾಯ್ತು, ಅವ್ರು ಸರಿಯಾಗಿ ಕಂಡಿರಲ್ಲ. ಅವಳ್ ಬಂದ್ಮೇಲೆ ಪ್ರೀತಿಯಿಂದ ಕೇಳು. ಅಪ್ಪ ಸುಮ್ನೆ ಅಂತೂ ಹೇಳೋದಿಲ್ಲ ಅಲ್ವಾ, ನೋಡಿದ್ದಂತಾನೆ ಹೇಳೋದು. ಎಲ್ಲೇ ಹೋಗಿದ್ದೆ? ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಅದನ್ನ ನಾನು ಅತ್ತೆ ಹತ್ರ ಹೇಳ್ತಾ ಇದ್ದೀನಿ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಸರಿಯಾಗಿ ಹೇಳ್ತೀಯ ಅಪ್ಪ, ನೀವು ಮಧ್ಯ ಬರಬೇಡಿ, ನಾನು ಇವತ್ತು ಇವಳನ್ನ ಕೊಲ್ದೆ ಬಿಡೋದಿಲ್ಲ. ಈ ಮನೆಯಲ್ಲಿ ಡ್ರಾಮಾ ಎಲ್ಲ ನಡಿಬಾರ್ದು. ಏನಪ್ಪ ನೀವು ತಾನೇ ಹೇಳಿದ್ದು? ನೀಲಾ ಕರೆಕ್ಟ್ ಆಗಿ ಹೇಳಿದ್ಲು, ನಾನೇ ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ನಾನು ಬೆಳಿಗ್ಗೆ ಬೈಕಲ್ಲಿ ನೋಡಿದ್ ಬೇರೆ ಯಾರೋ ಅನ್ಕೊಂಡೆ. Thank you.
ಅಮ್ಮ ಅಮ್ಮ. ಹಾ ಹೇಳು ಸುನಿಲ್. ಅಮ್ಮ ನಾನು ಊರಿಗೆ ಹೋಗ್ತೀನಿ, ನಾಳೆ ಬರ್ತೇನೆ. ನೀನು ನಿನ್ ಜೊತೆ ರಜನಿ ಕರ್ಕೊಂಡು ಹೋಗ್ತಿಲ್ಲ? ಅವಳ ಕರ್ಕೊಂಡು ಹೋಗಿ ಏನಮ್ಮ ಮಾಡ್ಲಿ, ಒಂದ್ ನೈಟ್ ತಾನೆ, ನಾಳೆ ಬಂದ್ಬಿಡ್ತೀನಿ ನಾನು. ಅದು ಅಲ್ಲದೆ ಚಿಕ್ಕಮ್ಮಗೂ ರಜನಿಗೂ ಸೆಟ್ ಆಗಲ್ಲ. ಸರಿ ಹೋಗ್ಬಿಟ್ಪ. ಸರಿಮ್ಮ ನಾಳೆ ಬಂದ್ಬಿಡ್ತೀನಿ. ಸಂತೋಷವಾಗಿರು. ಅತ್ತೆ ನಾನು ಪಾರ್ಲರ್ಗೆ ಹೋಗ್ಬರ್ತೀನಿ, ಈವ್ನಿಂಗ್ ಬರಕ್ಕೆ ಲೇಟ್ ಆಗತ್ತೆ. ಪಾರ್ಲರ್? ನೆನ್ನೆ ನಡೆದಿದ್ದು ಮರ್ತೋಯ್ತಾ? ನನ್ನ ಪ್ರಕಾರ ಸುನೀಲ್ ಬರೋವರೆಗೂ ಮನ್ಲೇ ಇರು. ಅತ್ತೆ ಅವರೇ ಹೇಳಿದ್ದು ನನ್ನ ಪಾರ್ಲರ್ ಹೋಗೋ ಅಂತ. ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನೀವು ನನ್ನ ಜೊತೆ ಬನ್ನಿ. ನಾ ಏನ್ ಮಾಡ್ಲಿ ಅಲ್ಲಿ ಬಂದು? ಸರಿ, ಸುನೀಲ್ ಹೇಳಿದಾನೆ ಅಂದ್ರೆ ಹೋಗ್ಬಿಟ್ಪ, ಆದ್ರೆ ಸಾಯಂಕಾಲದೊಳಗೆ ಬಂದ್ಬಿಡು. ಹ್ಮ್ ಸರಿ. ರಜನಿ ಏನಾಯ್ತು, ಯಾಕೆ ಕಲ್ತಾ ಇದೀಯಾ? ಕೇಳ್ತಾ ಇದ್ದೀನಲ್ಲ, ಏನಾಯ್ತು? ಅವರು ನನ್ನ ಹೊಡೆದು ಬಿಟ್ರು. ಏನು? ಯಾರು? ಸುನಿಲ? ಅದು ನೆನ್ನೆ ಮಾವ ನಮ್ಮಿಬ್ರು ಒಟ್ಟಿಗೆ ನೋಡ್ಬಿಟ್ಟಿದ್ದಾರೆ. ಅಜಯ್, ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಾನು ಇನ್ನು ಮುಂದೆ ಆ ಮನೆಗೆ ಹೋಗಲ್ಲ. ನೋಡು ಹೇಗೆ ಹೊಡೆದಿದ್ದಾರೆ ಅಂತ ನೋಡು. ರಾಸ್ಕಲ್ನ ನೋಡು, ನೀನು ಟೆನ್ಷನ್ ಆಗ್ಬೇಡ, ಆಲ್ಬೇಡ. ಹಾಂ ಸರಿ, ನನಗೊಂದು ವಿಷಯ ಹೇಳು. ಅವ್ರಿಗೆ ನಿನ್ನ ಮೇಲೆ ಸಂಶಯ ಬಂದಿದೆ ಅಂದರೆ ನೀನು ಹೇಗೆ ಇಲ್ಲಿ ಬಂದೆಯಾ? ಸುನಿಲ್ ಊರಿಗೆ ಹೋಗಿದ್ದಾರೆ, ನಾನೇನೋ ಹೇಳ್ಬಿಟ್ಟು ಬಂದ್ಬಿಟ್ಟೆ. ನನಗೆ ತುಂಬ ಹೆದರಿಕೆ ಆಗ್ತಿದೆ, ನಾನು ಇನ್ನು ಮುಂದೆ ಆ ಮನೆಗೆ ಹೋಗಲ್ಲ. ಅಜಯ್ ನೋಡು ನೋಡು, ನೀನು ಹೆದರ್ಬೇಡ ಆಯ್ತಾ, ಹೆದರ್ಬೇಡ. ಏನಾದರೂ ಮಾಡೋಣ. ಬಾಂಡೆ, ಸರೌಂಡಿಂಗ್ ಸರಿಯಾಗಿ ಚೆಕ್ ಮಾಡಿ. ಓಕೆ ಸರ್. ಯಾರಾದರೂ ಇದನ್ನು ನೋಡಿದ್ರ ಸರ್? ಪಾಂಡೆ ಇದನ್ನು ನೋಡಿದ್ರೆ ಹಿಟ್ಟಿನ ರನ್ ಕೇಸ್ ತರ ಕಾಣುತ್ತೆ. ಹಾ ಹೌದು ಸರ್, ನೋಡಿದ್ರೆ ಹಂಗೆ ಅನ್ಸುತ್ತೆ. ಯಾವಣ್ಣ ಗಾಡಿಯಲ್ಲಿ ಗುತ್ತಿ ಓಡೋಗಿರ್ಬೇಕು. ಬೇರೆ ಏನಾದರೂ ಸಿಕ್ಕಿತ್ತ? ಹಾಂ ಸರ್, ಈ ಬ್ಯಾಗಲ್ಲಿ ಪರ್ಸ್ ಸಿಕ್ಕಿತ್ತು, ಇದರಲ್ಲಿ ಐ ಡಿ ಇತ್ತು. ಹೆಸರು ಸುನೀಲ್ ಕುಮಾರ್ ಅಂತ ಇದೆ, ಕೆಳಗೆ ಭಗವಾನ್ಪುರ ಅಡ್ರೆಸ್ ಇದೆ. ಹ್ಞೂ, ಒಂದು ಕೆಲಸ ಮಾಡು, ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸು. ಈ ಅಡ್ರೆಸ್ಗೂ ಹೋಗಿ ಅವ್ರ ಮನೆಯವ್ರನ್ನ ಐಡೆಂಟಿಫೈ ಮಾಡೋಕ್ಕೆ ಕರ್ಕೊಂಡು ಬಾ. ಅಕ್ಕಪಕ್ಕದಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾ ಇದೆಯಾ ಅಂತ ಚೆಕ್ ಮಾಡಿ. ಓಕೆ ಸರ್. ನೀವೇನ್ ಇಡೀ ದಿವಸ ಪೇಪರೇ ಓದ್ತಿರ್ತೀರೋ ಇಲ್ಲ ಸ್ನಾನ ಮಾಡ್ತಿರೋ? ಬಾತ್ರೂಮ್ ಅಲ್ಲಿ ಬಿಸಿನೀರು ಇಟ್ಟಿದ್ದೀನಿ, ತಣ್ಣಗಾಗೋಗುತ್ತೆ. ರಜನಿ, ಈ ಕಪ್ ತಗೊಂಡೋಗು, ಬೇಗ ಹೋಗಿ ಸ್ನಾನ ಮಾಡಿ. ಹೋಗ್ತಾ ಇದೀನಿ, ಯಾಕೆ ಕಿರಿಸ್ತಾ ಇದೀಯಾ? ರಜನಿ, ಸುನೀಲ್ ಹತ್ರ ಮಾತಾಡಿದ್ಯಾ? ಇಲ್ಲ ಅತ್ತೆ, ಅವ್ರ ಫೋನ್ ಸ್ವಿಚ್ ಆಫ್ ಅಲ್ಲಿದೆ. ನಾ ನೋಡ್ತೀನಿ. ನೀವು? ಇದು ಸುನೀಲ್ ಅವ್ರ ಮನೆನಾ? ಹಾ ಹೌದು, ಇದು ಸುನೀಲ್ ಮನೆನೆ, ನಾನು ಅವ್ರ ಅಮ್ಮ. ಏನಾಯ್ತು? ನಮಗೆ ಒಂದು ಬಾಡಿ ಹೈವೇನಲ್ಲಿ ಸಿಕ್ಕಿತ್ತು, ಅದನ್ನ ಗುರ್ತು ಹಿಡಿಯಕ್ಕೆ ನೀವು ಸ್ವಲ್ಪ ಬರಬೇಕು. ಇಲ್ಲಿ ನೋಡಿ, ಹೈವೇನಲ್ಲಿ ಒಂದು ಬಾಡಿ ಸಿಕ್ಕಿತ್ತು, ಪಕ್ಕದಲ್ಲಿ ಒಂದು ಬೈಕ್ ಮತ್ತೆ ಈ ಬ್ಯಾಗು ಸಿಕ್ಕಿತ್ತು. ಇದು ಸುನೀಲ್ದ ಅಂತ ಚೆಕ್ ಮಾಡಿ. ಬ್ಯಾಗು ಸುನಿಲ್ದೇನೆ, ಬಟ್ಟೆ ಕೂಡ. ಹ್ಮ್
ಯಾವುದೋ ದೊಡ್ಡ ಗಾಡಿ ಗುದ್ದಿ ಹೋಗಿದೆ, ಆಕ್ಸಿಡೆಂಟ್ ಕೇಸ್ ಆಗಿದೆ. ಪೋಸ್ಟ್ ಮಾರ್ಟಮ್ ಆದ ಮೇಲೆ ಬಾಡಿ ತಗೊಂಡು ಹೋಗ್ಬೋದು. ಏನ್ ಹೇಳಮ್ಮ, ನಡೆಯೋದನ್ನ ನಮ್ಮಿಂದ ಯಾವಾಗ್ಲೂ ತಡೆಯಕ್ಕಾಗಲ್ಲ. ಮಾವ ಏನು ತಿಂದೇ ಇದ್ದಾರೆ, ಹೀಗೆ ಇದ್ರೆ ಅವ್ರ ಆರೋಗ್ಯ ಕೆಟ್ಟೋಗತ್ತೆ. ನೀವ್ ಸ್ವಲ್ಪ ಅವ್ರ ಹತ್ರ ಮಾತಾಡಿ ಅತ್ತೆ. ಗುಣೇಂದ್ರೆ ಊಟ ಮಾಡಿ, ಇಲ್ಲಾಂದ್ರೆ ಆರೋಗ್ಯ ಹಾಳಾಗೋತೆ. ನಾ ಹೇಳ್ತಿರೋದು ಕೇಳ್ತಿದ್ಯೋ ಇಲ್ಲೋ? ಸುನಿಲ್ ಇದ್ದಾಗ ಒಂದ್ ದಿವ್ಸನೂ ಅವನ ಹತ್ರ ಪ್ರೀತಿಯಿಂದ ಮಾತಾಡ್ಲಿಲ್ಲ. ಅವನ್ ಸತ್ ಮೇಲೆ ಹೀಗ್ ಕೂತಿದ್ದೀರಲ್ಲ, ನೀವ್ ಅಳೋದ್ರಿಂದ ಅವನ್ ಮತ್ತೆ ಬಂದ್ಬಿಡ್ತಾನ? ತಗೊಳ್ಳಿ ಊಟ ಮಾಡಿ. ಇಲ್ ನೋಡಿ, ನೀವ್ ಈ ತರ ಎಲ್ಲ ಅಳ್ಬೇಡಿ. ನೀವು ಹೀಗೆ ಧೈರ್ಯ ಕಳ್ಕೊಂಡ್ರೆ ನಾವು ಏನ್ ಮಾಡ್ಬೇಕು? ಒಂದ್ ವೇಳೆ ಅವನ್ ಹಣೆ ಬರ ಹೀಗೆ ಇತ್ತೋ ಏನೋ. ಮೊದ್ಲು ನನ್ ಮಗಳು ನನ್ ಬಿಟ್ಟು ಹೊಟ್ಟೋದ್ಲು, ಇವಾಗ ಸುನಿಲ್ ಕೂಡ ನಮ್ಮನ್ ಬಿಟ್ಟು ಹೊಟ್ಟೋ ಹುಟ್ಟ. ನಾವ್ ಯಾರಿಗೆ ಏನ್ ಪಾಪ ಮಾಡಿದ್ವಿ? ಹಾಗೆಲ್ಲ ಮಾತಾಡ್ಬೇಡಿ. ಅರೆ ನೀನ್ ಇಲ್ಲಿ ಬರ್ಬೇಡ ಪ್ಲೀಸ್. ನಾನು ಅಲ್ಲಿ ಬರಕ್ಕಾಗಲ್ಲ, ಅರ್ಥ ಮಾಡ್ಕೋ. ಮಾವ ಈಗ ಫುಲ್ ಡೇ ಮನೇಲೇ ಇದ್ದಾರೆ, ನಿನ್ನ ನಾನು ಮೀಟ್ ಮಾಡಕ್ಕೆ ಆಗಲ್ಲ. ಎಲ್ಲ ನಾರ್ಮಲ್ ಆದ್ಮೇಲೆ ಮೀಟ್ ಮಾಡೋಣ, ಆಯ್ತಾ? ಸರಿ ಆಯ್ತು, ನಾನು ಟ್ರೈ ಮಾಡ್ತೀನಿ. ನೀನ್ ಮಾತ್ರ ಜಾಗ್ರತೆಯಾಗಿರು, ಮನೆ ಬಿಟ್ಟು ಹೊರಗೆ ಬರಬೇಡ. ಏನಾಯ್ತ್ರಿ? ಯಾರೋ ಅಲ್ಲಿದ್ದಾರೆ. ಯಾರು ಇಲ್ಲ, ಅಲ್ಲಿ ಭ್ರಮೆ ನಿಮ್ದು, ಬನ್ನಿ ಮಲ್ಕೊಳ್ಳಿ. ನೀನ್ ಹೇಳೋದು ಸರಿನೇ, ನನ್ ಭ್ರಮೆ ಅನ್ಕೋತಾ ಇದ್ದೀನಿ. ಎಲ್ಲಿ ಹೋಗ್ತಿದ್ದೀರಾ? ನೀರ್ ಕುಡ್ದ್ಬಿಟ್ ಬರ್ತೀನಿ. ಬಂದ್ಯಾ? ನಾನು ಆಗ್ಲೇ ನಿನ್ನ ಹತ್ರ ಹೇಳಿದ್ನಲ್ಲ, ಸ್ವಲ್ಪ ವೇಟ್ ಮಾಡು, ನಾನೇ ಬಂದು ನೋಡ್ತೀನಿ ಅಂತ. ಮೊದ್ಲೇ ಇಲ್ಲಿಂದ ಹೋಗು, ಯಾರಾದ್ರೂ ನೋಡ್ಲಿಕ್ಕೆ ಹೋಗ್ತಾರೆ. ಹೋಗು. ರಜಿನಿ, ರಜಿನಿ ಬಾಗಿಲು ತೆಗಿ. ರಜಿನಿ, ಏಯ್ ಏಯ್ ನಿಲ್ಲ. ಏಯ್ ಯಾರದು? ಏಯ್ ಯಾರ ನೀನು? ಏಯ್
ಯಾರವನು? ಯಾರವ್ ನೀನ್ ಬಂದ್ಬಿಟ್ಟು ಹೋಗಿದ್ದು? ಅದು ಬಂದು ಮಾವ, ಇಲ್ಲಿ ಯಾರು ಬಂದೆ? ನಾನು ಅವನ ಓಡೋಗಿದ್ ನೋಡನಲ್ಲ. ಏನ್ ಮಾತಾಡ್ತಿದ್ದೀರಿ ನೀವು? ಯಾರಿದಾರಲ್ಲಿ? ಇವಳ ಹತ್ರ ಕೇಳು, ಇವಳೇ ಹೇಳ್ಬೇಕು. ನನಗೇನೋ ಆ ಮೋಟರ್ ಸೈಕಲ್ ನವನೇ ಅನ್ಕೋತಾ ಇದ್ದೀನಿ. ಮಾವ, ನೀವ್ ಏನ್ ಮಾತಾಡ್ತಾ ಇದ್ದೀರಾ? ನನ್ ಮೇಲೆ ದೂರ್ತಾ ಇದ್ದೀರಾ? ಅತ್ತೆ, ನೀವ್ ಏನಂತ ಕೇಳಿಯಲ್ಲ. ಏನ್ ಹೇಳ್ತಾ ಇದ್ದೀರಾ ನೀವು? ಒಂದ್ ವೇಳೆ ಕಳ್ಳ ಇರ್ಬೋದು, ಕದಿಯೋಕ್ ಬಂದಿರ್ಬೇಕು, ನೋಡಿ ಓಡೋಗಿರ್ಬೇಕು, ಅದಕ್ಕೆ ಇವಳ ಮೇಲೆ ಯಾಕೆ ಸಂದೇಹ ಪಡ್ತೀರಾ? ಬನ್ನಿ ಬನ್ನಿ, ಇಲ್ಲಿಂದ ಹೋಗೋಣ. ಅಲ್ಲಿ ಯಾರು ಇಲ್ಲ ಅಂತ ಬನ್ನಿ ಹೋಗೋಣ, ತುಂಬಾ ಲೇಟ್ ಆಗಿದೆ. ಬನ್ನಿ ಇಲ್ಲಿ ನೋಡಮ್ಮ, ನೀನು ಒಳಗಡೆಯಿಂದ ಕಿಟಕಿ ಬಾಗಿಲನ್ನೆಲ್ಲ ಭದ್ರವಾಗಿ ಹಾಕಿ ಮಲ್ಕೋ ಹೋಗು. ಸರಿ ನಡೀರಿ, ಬನ್ನಿ, ನಾ ಹೇಳ್ತಿದ್ದೀನಲ್ಲ, ಬನ್ನಿ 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 ಮಲ್ಕೊಳ್ಳೋಣ. ಏನಮ್ಮ ರಜನಿ, ಎಲ್ಲಿ ಹೋಗ್ತಿದ್ಯಾ? ಅತ್ತೆ, ಅದು ಮನೇಲಿ ತರಕಾರಿ ಇಲ್ಲ, ಅದಕ್ಕೆ ಮಾರ್ಕೆಟ್ ಹೋಗ್ತಾ ಇದ್ದೀನಿ. ಸರಿಮ್ಮ, ಹೋಗ್ಬಿಟ್ಪ. ತುಂಬಾ ಕೇರ್ಲೆಸ್ ಆಗಿದ್ಯಾ? ನಾವ್ ಆದಷ್ಟು ಬೇಗ ಈ ಊರ್ ಬಿಟ್ಟು ಹೋಗ್ಲೇಬೇಕು, ಇಲ್ಲೇ ಇದ್ರೆ ದೊಡ್ಡ ಪ್ರಾಬ್ಲಮ್ ಆಗೋಗತ್ತೆ. ಯಾಕೆ ಈ ಸಮಯದಲ್ಲಿ ಅವಳನ್ನ ಮಾರ್ಕೆಟ್ ಕಳಿಸ್ದೆ? ಹೋಗೋ ತರ ಇದ್ರೆ ಯಾಕೆ ಅವಳನ್ನ ಒಂಟಿಯಾಗಿ ಕಳಿಸ್ದೆ? ನೀನು ಅವಳ ಜೊತೆ ಹೋಗ್ಬೋದಾಯ್ತಲ್ಲ. ಅಯ್ಯೋ, ಸ್ವಲ್ಪ ಲೇಟ್ ಆಗಿದೆ, ತರಕಾರಿ ತರಕ್ ತಾನೇ ಹೋಗಿದಾಳ, ಯಾರ ಜೊತೆನು ಓಡೋಗಿಲ್ವಲ್ಲ. ಇಲ್ಲಿ ನೋಡು ನೀಲ, ಈಗೀಗ ಅವಳು ನಡತೆ ಸರಿ ಇಲ್ಲ ಅಂತ ನಿನ್ಗಾಗ್ಲೇ ಹೇಳಿದ್ದೀನಿ. ಇವಾಗ ಸುನೀಲು ಬೇರೆ ಇಲ್ಲ ನೋಡು. ನನ್ ಮಾತು ಕೇಳು. ಯಾಕೆ ರಜನಿ ಇಷ್ಟೊಂದು ಲೇಟ್ ಆಯ್ತು? ಅದು ಅತ್ತೆ, ನಾನು ದಾರಿಯಲ್ಲಿ ಪುಷ್ಪನ ನೋಡಿದೆ, ಅವಳ ಮನೆ ಕರೆದ್ಲು ಹೋದೆ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತತ್ತೆ. ಇಲ್ಲಿ ನೋಡು, ಇದುವರೆಗೂ ನಡೆದಿದ್ದೆಲ್ಲ ನಡೆದೋಯ್ತು, ಇದಾದ್ಮೇಲೆ ಇದ್ಯಾವುದು ನಡೆಯೋದಿಲ್ಲ. ಇನ್ಮೇಲೆ ಈ ಮನೇಲಿ ಇರ್ಬೇಕಂದ್ರೆ ಗೌರವವಾಗಿ ನಡಿಬೇಕು. ನಿನಗಿಂತ ನನಗೆ ವಯಸ್ಸು ಜಾಸ್ತಿ, ನನಗೆಲ್ಲ ಗೊತ್ತಾಗುತ್ತೆ. ನೀನ್ ಮಾರ್ಕೆಟ್ಗೆ ಹೋಗ್ತೀಯ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲಿ ಹೋಗ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಸುನೀಲ್ ಬಂದ್ಮೇಲೆ ಇದೆಲ್ಲ ಸರೋಗುತ್ತೆ ಅನ್ಕೊಂಡೆ. ಇನ್ಮೇಲೆ ಈ ಮನೆ ಬಿಟ್ಟು ನೀನ್ ಆಚೆ ಹೋಗದೆ ಇರೋದೇ ನಿನಗ್ ಒಳ್ಳೇದು. ಒಂದ್ ಮಾತು ಹೇಳ್ತೀರಾ ಮಾವ? ಸುನೀಲ್ ಜೈಲಲ್ಲಿ ಇರುವಾಗ್ಲೂ ನಾನು ಒಬ್ಳೇ ಇದ್ದಿದ್ದೆ, ಈಗ ಅವರು ಈ ಪ್ರಪಂಚದಲ್ಲೇ ಇಲ್ಲ, ಈಗ್ಲೂ ನಾನು ಒಬ್ಳೇ ಇದ್ದೀನಿ. ಯಾಕೆ ನನಗಿಂತ ಆಸೆ ಇರಬಾರ್ದ? ನನಗಿಂತ ಲೈಫ್ ಇರಬಾರ್ದ? ನೀವು ನನ್ನ ಗೂಡ್ ಹಾಕ್ಬೇಕು ಅಂತ ನೋಡ್ತಾ ಇದ್ದೀರಾ? ನಿಮ್ಗೆ ನಾನ್ ಈ ಮನೇಲಿರೋದು ಇಷ್ಟಿಲ್ಲ ಅಂದ್ರೆ ನೀವ್ ನೇರವಾಗಿ ಹೇಳ್ಬಿಡಿ, ನಾನು ಈ ಮನೆ ಬಿಟ್ಟು ಹೋಗ್ಬಿಡ್ತೀನಿ. ಅಯ್ಯೋ, ಅದು ಅವರು ಅರ್ಥದಲ್ಲಿ ಹೇಳಲಿಲ್ಲಮ್ಮ. ಅತ್ತೆ, ನಾನೇನ್ ಚಿಕ್ಕ ಮಗು ಅಲ್ಲ, ನನಗೆಲ್ಲ ಅರ್ಥ ಆಗತ್ತೆ. ನಿಮಗೆಲ್ಲ ನಾನು ಈ ಮನೇಲಿ ಇರೋದು ಇಷ್ಟ ಇಲ್ಲ ಅಂದ್ರೆ ನಾನು ಹೋಗ್ಬಿಡ್ತೀನಿ. ನಾನೀಗ ಎಲ್ಲದಕ್ಕೂ ತಯಾರಾಗೇ ಇದ್ದೀನಿ. ರಜನಿ, ರಜನಿ ಇಲ್ಲಿ ನೋಡು. ರಜನಿ, ನೀಲಾ, ಇಲ್ಲೇನೋ ತಪ್ಪು ನಡೀತಾ ಇದೆ. ನೀವೇನ್ ಹೇಳ್ತಿದ್ದೀರಾ? ಇಲ್ಲಿ ನೋಡಿ, ನೀವೇನೇ ಮಾಡೋದಾದ್ರೂ ಒಂದೆರಡು ಸಲ ಯೋಚನೆ ಮಾಡಿ ಮಾಡಿ. ಈಗ ನಮ್ಗೆ ಆಧಾರವಾಗಿ ಅವಳೊಬ್ಳೇ ಇರೋದು. ರಜನಿನೂ ಮನೆ ಬಿಟ್ಟು ಹೋದ್ಲು ಅಂದ್ರೆ ನಮ್ಗೆ ಆಧಾರವಾಗಿ ಯಾರಿರ್ತಾರೆ ಹೇಳಿ? ಆದ್ರಿಂದ ನೀವೇನೂ ಮಾಡಬೇಡಿ, ನೀವು ಶಾಂತವಾಗಿರಿ ಸಾಕು. ನಮಸ್ಕಾರ ಸರ್. ಅರೇ, ನೀವಿಲ್ಲಿ ಏನಾಯ್ತು? ಯಾಕೆ ಎಷ್ಟು ಟೆನ್ಷನ್ ಆಗಿದ್ದೀರ? ಹೌದ್ ಸರ್, ನಿಮ್ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕು. ಏನು ಹೇಳಿ? ಸುನೀಲ್ ನಡೆದಿದ್ದು ಆಕ್ಸಿಡೆಂಟ್ ತರ ಕಾಣಿಸ್ತಲ್ಲ, ಮರ್ಡರ್ ಆಗೇ ಇರಬೇಕು. ನಿಮಗೆ ಇಷ್ಟು ಕನ್ಫರ್ಮ್ ಆಗಿ ಹೇಗೆ ಗೊತ್ತು ಹೇಳಿ? ನನಗೊಂದು ಸಣ್ಣ ಸಂದೇಹ ಇದೆ. ನನ್ನ ಸೊಸೆ ಯಾವಾಗ್ಲೂ ಅವ್ನ ಲವ್ವರ್ನ ನೋಡೋದಕ್ಕೆ ಹೋಗ್ತಾ ಇದ್ದಾಳೆ. ಅವನ ಜೊತೆ ಸೇರ್ಕೊಂಡು ಇವಳೇನಾದ್ರೂ ಮಾಡಿರ್ಬಹುದು ಅನ್ಸುತ್ತೆ. ಯಾಕಂದ್ರೆ ಸುನೀಲ್ ಅವಳನ್ನ ಒಂದ್ಸಲ ಹೊಡೆಯುವಾಗ ಅವಳು ಆಚೆ ಓಡೋಗ್ಬಿಟ್ಲು. ಈ ವಿಷಯನ ಯಾಕೆ ಮೊದಲೇ ಹೇಳಿಲ್ಲ ನೀವು? ನಾನು ಏನ್ ಹೇಳೋದು ಸರ್, ನನ್ನ ಮಗನ ಸಾವನ್ನ ನೋಡಿದ್ಮೇಲೆ ಯಾವ ವಿಷಯನೂ ನನಗೆ ಅರ್ಥನೇ ಆಗ್ಲಿಲ್ಲ. ಆದ್ರೆ ಇವಾಗ ನನ್ಗೆ ಆ ಸಂದೇಹ ಬರ್ತಾ ಇದೆ. ಆಯ್ತು, ನೀವು ಮನೆಗೆ ಹೋಗಿ, ನಾವು ಏನ್ ಮಾಡೋದಂತ ಯೋಚನೆ ಮಾಡ್ತೀವಿ. ಮತ್ತೆ ಇನ್ನೊಂದು ವಿಷಯ, ನೀವು ಮನೆಯಲ್ಲಿ ಯಾರಿಗೂ ಇಲ್ಲಿ ಬಂದು ಹೋದ್ರಂತ ಹೇಳ್ಕೋಬೇಡಿ.
ಸರಿ ಸರ್. ನೀವಿರಿ, ನಾವು ನೋಡ್ತೀವಿ, ಬನ್ನಿ. ಸುನೀಲ್, ನೀನ? ಈಗ ನಿಮ್ಮಿಬ್ರು ಆಟನು ಮುಗಿದು ಹೋಯಿತು, ಹೇಳ್ಕೊಂಡು ಬನ್ನಿ. ನಿಮ್ಮಿಬ್ರು ಗೇಮು ಚೆನ್ನಾಗಿತ್ತು, ಆದ್ರೆ ನೀವು ಒಂದು ತಪ್ಪು ಮಾಡಿಬಿಟ್ರಿ. ಎಲ್ರು ತರ ನೀವು ಕೂಡ ಪೊಲೀಸ್ ಅನ್ನ ನೀವು ಮುಟ್ಟಾಲಂದುಕೊಂಡಿದ್ದೀರಾ. ಪೋಸ್ಟ್ ಮಾರ್ಟಮ್ ನಲ್ಲಿ ಆಗ್ಲೇ ಕ್ಲಿಯರ್ ಆಗಿದೆ, ಇದು ಆಕ್ಸಿಡೆಂಟ್ ಅಲ್ಲ, ಮರ್ಡರ್ ಅಂತ. ನಾವೇ ಇದನ್ನ ಯಾರಿಗೂ ಹೇಳಿಲ್ಲ, ಯಾಕಂದ್ರೆ ನಂಗೆ ಸಂಶಯ ಇತ್ತು ಈ ಕೇಸ್ ನಲ್ಲಿ ನಿಮ್ ಫ್ಯಾಮಿಲಿ ಇನ್ವಾಲ್ವ್ ಆಗಿದೆ ಅಂತ. ಆಗ್ಲೇ ನಮ್ಮ ಇನ್ವೆಸ್ಟಿಗೇಷನ್ ಶುರು ಮಾಡಾಯ್ತು. ನೀನು ಯಾರನ್ನು ಮೀಟ್ ಮಾಡ್ಲಿಕ್ಕೆ ಹೋಗ್ತಾ ಇದೆಯಂತ ಹರಿದಾಸ್ ಸರ್ ಯಾವಾಗ ನಮ್ಮ ಹತ್ರ ಬಂದು ಹೇಳಿದ್ರು, ನಾವು ಆಗ್ಲೇ ನಿನ್ನ ಮೇಲೆ ಒಂದು ಕನ್ನಡಿಕೆ ಶುರು ಮಾಡಾಯ್ತು. ಅದರಲ್ಲಿ ನೀವಿಬ್ರು ಸಿಕ್ಕಾಕೊಂಡ್ರಿ. ಈಗ ಹೇಳಿ, ಯಾಕೆ ಡ್ರಾಮಾ ಮಾಡಿದಿರಿ ಹೇಳಿ. ಸರ್, ನನಗೆ ಜೈಲಿಂದ ಬಿಡುಗಡೆ ಬೇಕಿತ್ತು. ನನಗೊಂದು ವಿಷಯ ಚೆನ್ನಾಗಿ ಗೊತ್ತು, ನಾನು ಪೇರೋಲ್ ಅಲ್ಲಿ ಇರ್ಬೇಕಾದ್ರೆ ಆ ಸಮಯದಲ್ಲೇ ಏನಾದರೂ ಒಂದು ಮಾಡಿ ಜೈಲಿಂದ ತಪ್ಪಿಸ್ಕೋಬಹುದು ಅಂತ ಅನ್ಕೊಂಡೆ. ನಾನು ಜೈಲಲ್ಲಿ ಇರ್ಬೇಕಾದ್ರೆ ಇದಕ್ಕೆ ಪ್ಲಾನ್ ಹಾಕಿದ್ದೆ. ರಜನಿ ನನ್ನ ನೋಡಕ್ ಜೈಲಿಗೆ ಬಂದಾಗ ನಾನು ರಜನಿ ಹತ್ತ ನನ್ನ ಪ್ಲಾನ್ನ ಹೇಳ್ದೆ. ಏನಾಯ್ತು, ಅಪ್ಪ ಜಾಮೀನ್ಗೆ ಅಪ್ಲೈ ಮಾಡಿದಾರ? ಇಲ್ಲ, ನನಗೆ ಅನ್ನಿಸ್ತಾ ಇಲ್ಲ ಅವ್ರು ಜಾಮೀನ್ ತಗೋತಾರೆ ಅಂತ. ಈಗ ನಾವೇ ಏನಾದ್ರೂ ಮಾಡ್ಬೇಕು ರೀ. ನನ್ನಿಂದ ನಿಮ್ಮನ್ನ ಬಿಟ್ಟು ಇರಕ್ಕಾಗಲ್ಲ ರೀ. ನಿಮ್ಮನ್ನ ಇದೇ ತರ ಜೈಲಲ್ಲೇ ನೋಡ್ಲಿಕ್ಕೆ ಆಗ್ತಾ ಇಲ್ಲ ರೀ. ಏನಾದ್ರೂ ಮಾಡಿ ಅಲ್ಲ, ಪ್ಲೀಸ್. ನೀನ್ ಬೇರೆ ಯಾರನ್ನಾದ್ರೂ ನೋಡ್ಕೋ. ನೀವೇನ್ ಮಾತಾಡ್ತಾ ಇದ್ದೀರಾ? ನಿಮಗ್ ಚೆನ್ನಾಗ್ ಗೊತ್ತು ನಾನ್ ನಿಮ್ಮನ್ನ ಬಿಟ್ರೆ ಬೇರೆ ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ ಅಂತ. ಅದಕ್ಕೆ ನಾನು ಹೇಳ್ತಿರೋದು, ನನ್ನ ಹತ್ರ ಒಂದ್ ಪ್ಲಾನ್ ಇದೆ.
ನಿನ್ ಮಾತನ್ನ ಕೇಳೋ ಅಂತ ಅವನ್ನ ಒಬ್ಬನ್ ಹುಡುಕು, ಅವನನ್ನ ನಿನ್ ಬಲೆನಲ್ಲಿ ಬೀಳ್ಸು. ಅವನ್ ಒಬ್ನೇ ಆದ್ರೆ ಇನ್ನೂ ಒಳ್ಳೇದೆ. ನೀವ್ ಏನ್ ಹೇಳಕ್ ಬರ್ತಾ ಇದ್ದೀರಾ? ಎಲ್ಲದನ್ನು ಹೇಳ್ತೀನಿ. ಅದುವರೆಗೂ ನಾನೇನೆಲ್ಲ ಹೇಳ್ತೀನೋ ಅದನ್ನೆಲ್ಲದನ್ನು ಮಾಡು. ವಕೀಲ್ಗೆ ಜಾಸ್ತಿ ದುಡ್ಡು ಕೊಡೋದಕ್ಕೆ ಅಮ್ಮ ಹತ್ರ ಹೇಳು, ಯಾಕೆಂದ್ರೆ ಅವರಿಂದಾನೇ ನನಗೆ ಜಾಮೀನು ಸಿಗೋದು. ಆಯ್ತು ರೀ. ಆಮೇಲೆ ನಾನ್ ಹೇಳಿದ್ಮೇಲೆ ರಜನಿ ಅಜಯ್ ಜೊತೆ ಓಡಾಡಕ್ ಶುರು ಮಾಡಿದ್ಲು. ಅಜಯ್ಗೆ ಫ್ಯಾಮಿಲಿ ಇಲ್ಲ, ಅವನು ಒಬ್ಬನೇ ಇರೋದು. ಅದಕ್ಕೆ ನಮ್ಮ ಪ್ಲಾನು ವರ್ಕೌಟ್ ಆಯ್ತು. ನಮಗೆ ಅವನೇ ಸರಿ ಅಂತ ಅನ್ನಿಸ್ದ, ಎಲ್ಲಾನೂ ಸರಿಗೆ ನಡೀತಾ ಇತ್ತು. ಆದ್ರೆ ಒಂದಿನ ಅಪ್ಪ ರಜನಿನು ಅಜಯ್ನು ಒಟ್ಟಿಗೆ ನೋಡ್ಬಿಟ್ರು. ನಾನು ಅದನ್ನ ಸಂಭಾಲಿಸೋದಕ್ಕೆ ಸುಮ್ನೆ ರಜನಿಗೆ ಹಾಕೊಂಡು ಹೊಡೆದ್ಬಿಟ್ಟೆ. ಅವತ್ ನೈಟೇ ಅಜಯ್ನ ಕೊಲೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ವಿ. ರಜನಿ ಯಾಕೆ ಎಷ್ಟು ಜೋರಾಗಿ ಹೊಡೆದ್ರಿ ಹೇಳಿ? ಎಷ್ಟು ನೋವು ಆಗ್ತಾ ಇದೆ ಗೊತ್ತಾ? ಇಲ್ಲಿ ನೋಡು, ಏನೋ ಜೋಶಲ್ಲಿ ಹೊಡೆದ್ಬಿಟ್ಟೆ. ಐ ಆಮ್ ಸಾರಿ. ಸರಿ ಹೇಳೋದನ್ನ ಕೇಳು, ನಮ್ಮ ಪ್ಲಾನ್ನ ವರ್ಕೌಟ್ ಮಾಡೋದಕ್ಕೆ ಇದೇ ಸರಿಯಾದ ಸಮಯ. ನಾನು ನಾಳೆ ಹಳ್ಳಿಗೆ ಹೋಗ್ತೀನಿ, ನೀನು ಅಜಯ್ ಹತ್ರ ಹೋಗು, ಅವನಿಗೆ ಸರಿಯಾಗಿ ಕುಡಿಯೋದು ಕೊಡು, ಅವನ್ ಹಾಗೆ ನಶೆನಲ್ಲೇ ಆಡ್ಕೊಂಡೇ ಇರಬೇಕು, ಆಗ್ಲೇ ನಮ್ಮ ಪ್ಲಾನ್ ಸಕ್ಸಸ್ ಆಗೋದು. ಇಲ್ಲಿ ನೋಡಿರಿ, ಇದರಲ್ಲಿ ನಮಗೇನು ಆಪತ್ ಆಗಲ್ವಲ್ಲ? ಆಪತ್ ಇರ್ಲಿಲ್ಲ ಅಂದಿದ್ರೆ ನಾನ್ ನಿನ್ನನ್ನು ಕರಿತಿದ್ನ. ನೀನ್ ಒಂದ್ ವಿಷಯ ಚೆನ್ನಾಗಿ ಜ್ಞಾಪಕ ಇಟ್ಕೋ, ಅವ್ನು ಚೆನ್ನಾಗಿ ಕುಡ್ದಿರ್ಬೇಕು ಆಯ್ತಾ? ನೀವ್ ಟೆನ್ಷನ್ ತಗೋಬೇಡಿ, ನಾನ್ ಕೆಲಸ ಮುಗಿಸ್ತೀನಿ. ನಾವು ಪ್ಲಾನ್ ಮಾಡಿದ ಹಾಗೆ ನಾನ್ ಊರ್ ಹೋಗ್ತಿದ್ದಂಗೆ ಇವಳು ಅಜಯ್ ಹತ್ರ ಹೊಟ್ಟದ್ಲು. ನಿಮ್ ಹತ್ರ ಡ್ರಿಂಕ್ಸ್ ಇದೆಯಾ? ನಿನಗೆ ಕುಡಿಬೇಕಾ? ಇವತ್ತು ನಾನು ಕುಡಿಲೇಬೇಕು. ನಾನು ಹೋಗಿ ತಗೊಂಡ್ ಬರ್ತೀನಿ. ಪ್ಲಾನ್ ಮಾಡಿದ ತರಾನೇ ನಾನು ಅವನಿಗೆ ಚೆನ್ನಾಗಿ ಕುಡಿಸ್ಬಿಟ್ಟೆ. ಅವನು ನಿಧಾನದಲ್ಲಿ ಇಲ್ದಿರೋ ಸಮಯದಲ್ಲಿ ಇದನ್ನ ತಗೊಳ್ಳಿ. ಹ್ಮ್, ಕುಡಿ ಕುಡಿ ಕುಡೀರಿ. ಇನ್ನು ಇದೆಯಾ? ಎಲ್ಲ ಖಾಲಿಯಾಗೋಯ್ತು, ಏನೂ ಉಳ್ದಿಲ್ಲ. ರಜನಿ, ಐ ಲವ್ ಯು ಮೈ ಡಾರ್ಲಿಂಗ್, ಬಾ ನಾವು ಒಳಗೆ ಹೋಗಿ ಮಲ್ಕೊಳ್ಳೋಣ. ಆಯ್ತು ಬಾ. ಹ್ಮ್ ಆಯ್ತು. ಅವನನ್ನು ಯಾಕೆ ನಿನ್ನ ಹೊಡೆದಣ? ಅವನನ್ನು ಸುಮ್ಮನೆ ಬಿಡಲ್ಲ. ನಾನು ಕರೆಕ್ಟ್ ಟೈಮ್ಗೆ ಅಲ್ಲಿ ಹೋದೆ, ಹೋಗ್ಬಿಟ್ಟು ಅಲ್ಲಿ ಅವನ್ನ ಕೊಂದ್ಬಿಟ್ಟೆ. ಏನು ಪರವಾಗಿಲ್ಲ. ಯಾವನ ಈ ಹೊತ್ತಲ್ಲಿ ಬಂದ? ರೆಸ್ಟ್ ತಗೊಳ್ಳಿ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಎಲ್ಲಿ? ಏಯ್, ನೀನೇ ಆಗಲ್ಲೇ ರಾಜನೇನು ಹೊಡೆದಿಯಲ್ಲ, ನಾನು ನಿನ್ನ ಬಿಡಲ್ಲ ಕಣ. ಎರಡು ಬಾಟಲ್ ಖಾಲಿ ಮಾಡಿದ್ದಾನೆ, ಇನ್ನೂ ಬಿದ್ದಿಲ್ಲ. ಏನು ಹೇಳ್ದೆ? ನಿನ್ನನ್ನು ಯಾಮರ್ಸಿದ್ಯಾ? ಏಯ್, ನೀವಿಬ್ಬರು ಒದ್ನಾಕ್ಬಿಟ್ರ? ನಿನ್ನ ನಾನು ಬಿಡಲ್ಲ ಕಣೋ. ಆಮೇಲೆ ನಾನು ಅಜಯ್ಗೆ ನನ್ನ ಡ್ರೆಸ್ನ ಹಾಕ್ಬಿಟ್ಟೆ. ಅವನ ಬಾಡಿನ ಹೈವೇಗ್ ತಗೊಂಡು ಹೋದೆ. ಅಲ್ಲಿ ನಾನು ಅವನ ಮುಖನ ಕಲ್ಲಲ್ಲಿ ಜಜ್ಬಿಟ್ಟೆ. ಆಮೇಲೆ ನನ್ನ ಬ್ಯಾಗ್, ಪರ್ಸ್, ಹೇಳಬೇಕು ಅಂದರೆ ನನ್ನ ಸ್ಕೂಟರ್ನೂ ಅಲ್ಲೇ ಹಾಕ್ಬಿಟ್ಟೆ, ಅವಾಗಲೇ ಆಕ್ಸಿಡೆಂಟ್ ಅಂತ ಗೊತ್ತಾಗೋದು ಅಂತ. ನನ್ನ ಆಸೆ ಒಂದೇ ಒಂದು ಸರ್, ಅಜಯ್ನ ಬಾಡಿನ ನನ್ನ ಬಾಡಿ ಅಂತ ಎಲ್ಲರೂ ತಿಳ್ಕೊಬೇಕು. ನಾನು ಸತ್ತೋದೆ ಅಂತ ಡಿಕ್ಲೇರ್ ಆದರೆ ಜೈಲ್ವಾಸದಿಂದ ಆಚೆ ಬಂದ್ಬಿಡ್ತೀನಿ. ಅದಾದಮೇಲೆ ನಾವು ಈ ಊರನ್ನ ಬಿಟ್ಬಿಟ್ಟು ಹೊರಟೋಗೋಣ ಅಂತ ಇದ್ವಿ. ಅಷ್ಟರಲ್ಲಿ ನಾವಲ್ಲಿಗೆ ಬಂದ್ಬಿಟ್ವಿ. ಎಷ್ಟು ಮುಟ್ಟಾಳರಾಗಿದ್ದೀರಾ ನೀವು? ನಿನಗಿಂತ ದೊಡ್ಡ ಮುಟ್ಟಾಳಿ ಇವಳು, ನಿನ್ನ ಹೆಂಡತಿ. ನಿನಗೆ ಸಪೋರ್ಟ್ ಮಾಡಿದ್ಲಿ ನೋಡು.
ಇಷ್ಟು ತನಕ ನೀನು ಒಬ್ಬನೇ ಜೈಲಲ್ಲಿ ಇರ್ತಿದೀಯಾ, ಆದರೆ ಈಗ ನಿನ್ನ ಜೊತೆ ಇವಳು ಜೈಲಿಗೆ ಹೋಗ್ತಾಳೆ. ನೀನೇನ್ ಅಂದ್ಕೊಂಡಿಯಾ, ಪೊಲೀಸ್ ಅಂದ್ರೆ ಅಷ್ಟು ಸಲೀಸಾ? ಪೊಲೀಸ್ ಅನ್ನ ಯಾರು ಯಾಮಾರಿಸಕ್ಕಾಗಲ್ಲ. ಈಗ ಗೊತ್ತಾಯ್ತಾ? ಈಗ ಅನುಭವಿಸಿ ಫುಲ್ ಲೈಫ್ ಜೈಲ್ನಲ್ಲಿ.